ಸ್ಟಾರ್ಟ್. ಹಾಯ್ ಗಾಯ್ಸ್ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಅನಾದರ್ ನ್ಯೂ ವಿಡಿಯೋ ಆಫ್ ನೆಕ್ಸ್ಟ್ ಡೈರಿ. ಸೊ ಇವತ್ತು ನಾವೇನೋ ಒಂದು ಚಾಲೆಂಜ್ ಮಾಡ್ಲಿಕ್ಕೆ ಹೋಗ್ತಿದ್ದೀವಿ. ಅದ್ರ ಮುಂಚೆ ಗೆಸ್ಟನ್ನು ವೆಲ್ಕಮ್ ಮಾಡೋಣ ನೆಕ್ಸ್ಟ್ ಡೈರಿಗೆ. ಎಸ್, ಲೆಟ್ ಅಸ್ ವೆಲ್ಕಮ್ ಫ್ಲಾವಿಯಾ. ಹಾಯ್ ಫ್ಲಾವಿಯಾ. ನಾವು ಹೀಗೆ ಅಂದ್ಕೊಳ್ತಿದ್ವಿ ಯಾವ್ದು ವಿಡಿಯೋ ಮಾಡೋಣ ಅಂತೇಳಿ. ಸೊ ಅವಾಗ ಏನಿಲ್ಲ ಗೊತ್ತಾ, ನಮ್ಮ ಅಜ್ಜಿ ಅವರೆಲ್ಲ ಚರ್ಚಿಗೆ ಹೋಗಿದ್ವಿ ಇವತ್ತು ಸಾಟರ್ಡೆ. ಈ ಚಾಲೆಂಜ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ನೀವು ಕೊನೆವರೆಗೂ ವಿಡಿಯೋ ನೋಡಲೇಬೇಕು. ಅದ್ರ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಪ್ ಯು ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್. ಓಕೆನಾ? ಸೊ ನನಗೆ 1000 ಸಬ್ಸ್ಕ್ರೈಬರ್ ನೀವು ಮಾಡಿ ಕೊಡಲೇಬೇಕು ಇವಾಗ. ಎಸ್, ನಾನು ಅನ್ಕೊಂಡಿದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೇಕು ನೀವು. ಲೆಟ್ ಇಸ್ ಇಂಟ್ರಡ್ಯೂಸ್ ಟುಡೇಸ್ ಟಾಸ್ಕ್. ಓಕೆ, ಇವತ್ತೇನು ಗೊತ್ತಾ, ಇದ್ರ ಕ್ಯಾಪ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಸ್ಟೋರಿ ಹೇಳ್ತೀನಿ. ಎಲ್ಲರೂ ಚರ್ಚಿಗೆ ಹೋಗಿದ್ರಾ? ನಾವು ಹಿಂಗೆ ಅಂದ್ಕೊಳ್ತಿದ್ದೆ, ನಾನೇನೋ ಅಂದ್ಕೊಳ್ತಿದ್ದೆ, ಏನೋ ಒಂದು ವಿಡಿಯೋ ಮಾಡ್ಬೇಕಂತೇಳಿ. ಯಾಕಂದರೆ ಸ್ವಲ್ಪ ಸೈಲೆಂಟ್ ಇತ್ತು ಮನೆ. ಆ ಟೈಮಲ್ಲಿ ನನ್ಗೇನು ಕಾಣಿಸ್ತಂದ್ರೆ ಸೊ ಇದಕ್ಕೆ ಏನು ಹೇಳ್ತಾರಂತ ನಂಗೆ ಗೊತ್ತಿಲ್ಲ. ಅವಳು ಹೇಳಿದ್ರು ಇದಕ್ಕೆ ನಶ್ಯ ಅಂತ ಹೇಳ್ತಾರಂತೆ. ಆ ಅಜ್ಜಿಯವರು ನಾನು ತುಂಬಾ ಜನರು ನೋಡಿದ್ದೀನಿ ಇದು ಯೂಸ್ ಮಾಡಿ ಮೂಕಿಗೆ ಹಾಕ್ತಾರೆ. ಏನಕ್ಕಂತೇಳಿ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಮೇ ಬಿ ಸ್ನೀಸ್ ಆಗುತ್ತೆ, ಅದೊಂದು ಗೊತ್ತಿದೆ. ಬೇಸಿಕಲಿ ಇದು ಸ್ನೀಸ್ ಬರುತ್ತೆ. ಓಕೆ, ನೀನು ಹ್ಯಾವ್ ಯು ಟ್ರೈಡ್ ದಿಸ್ ಒನ್? ಓಕೆ, ಅವಳು ಟ್ರೈ ಮಾಡಿದ್ದಾಳೆ, ನಾನು ಟ್ರೈ ಮಾಡಿಲ್ಲ. ಈಗ ಯಾವುದೋ ಒಂದು ಕಾಲದಲ್ಲಿ ಟ್ರೈ ಮಾಡಿದ್ದೆ, ಬಟ್ ಐ ನೋ ಇಟ್ಸ್ ಗೋನಾ ಬಿ ವೆರಿ ಬ್ಯಾಡ್ ನೌ. ಎಸ್, ಲೆಟ್ಸ್ ಟಾಸ್ಕ್. ಟಾಸ್ಕ್ ಏನಂದರೆ, ಸೊ ನಾವಿವಾಗ ಹೈಯೆಸ್ಟ್ ಸ್ನೀಸ್ ಯಾರು ಮಾಡ್ತಾರೆ ಅಂತೇಳಿ, ಆಯಿತಾ? ಸೊ ಕೌಂಟ್ ಆಬ್ವಿಯಸ್ಲಿ ನಮ್ಗೆ ಗೊತ್ತಾಗುತ್ತೆ ಯಾವ್ದು ಹೈಯೆಸ್ಟ್ ಅಂತ. ಹೈಯೆಸ್ಟ್ ಸ್ನೀಸ್ ಯಾರು ಮಾಡ್ತಾರೆ ಅವ್ರು ವಿನ್ನರ್. ವಿನ್ನರ್ ಯಾರಾಗ್ತಾರೆ ಅವ್ರಿಗೆ ಕೇಳಿದಷ್ಟು ಪಾನಿಪುರಿ ಕೊಡಬೇಕು. ಇಲ್ಲ, ಒಂದು ಅಟ್ಲೀಸ್ಟ್ ಮ್ಯಾಕ್ಸಿಮಮ್ 3 ಪ್ಲೇಟ್ಸ್ ಪಾನಿಪುರಿ. ಓಕೆ ಆಯ್ತಾ, ವಿನ್ ಆದವ್ರಿಗೆ. ಎಸ್, ಸೊ ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇಬ್ರು ಹಾಕ್ಬೇಕು ಇವಾಗ ಮೂಗಿಗೆ. ಎಷ್ಟಿಷ್ಟು ಇಟ್ಕೊಂಡು ಮೂಗಿಗೆ, ನಂಗೆ ಗೊತ್ತಿಲ್ಲ ಎಷ್ಟು ಹಾಕ್ಬೇಕು, ಜಸ್ಟ್ ಒಂದು ಟಚ್ ಮಾಡಿ. ಓಕೆ, ಒಂದು ಟಚ್ ಮಾಡಿ ಇಲ್ಲಿ ಹಾಕ್ಬೇಕು. ಬಟ್ ನಾನೀಗ ಟೈಮ್ ಇಡ್ತೀನಿ, 1 ನಿಮಿಷ ಇಡ್ತೀನಿ. ಲೆಟ್ ಅಸ್ ಸ್ಟಾರ್ಟ್ ದಿಸ್ ವಿಡಿಯೋ. ಓಕೆ, ಸೊ ನಂಗೆ ಅಂತ ಅಜ್ಜಿ ಕ್ಯಾಪು ಹಾಕಿಲ್ಲ, ಅವ್ರಿಗೆ ಗೊತ್ತಿಲ್ಲ ನಾವೆಲ್ಲ ಮಾಡೋದಿದ್ದು. ನಾವು ಹೇಳಲ್ಲ, ವಿಡಿಯೋ ಬೇಕಿದ್ರೆ ನೋಡ್ಲಿ ಅವರು. ಇದನ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ, ಅಷ್ಟು ಸಾಕಪ್ಪ. ನಮ್ಗೆ ತುಂಬ ಕಾನ್ಸಿಕ್ವೆನ್ಸಸ್ ಎಲ್ಲ ಫೇಸ್ ಮಾಡೋಕ್ಕೆ ಬೇಡ. ಎಸ್, ಲೆಟ್ ಅಸ್ ಸ್ಟಾರ್ಟ್ ದಿಸ್ ವಿಡಿಯೋ. ಓಕೆ, ಇಷ್ಟಿದೆ. ಓಕೆನಾ? ಸೊ ಡೋಂಟ್ ವರಿ, ಜಸ್ಟ್ ಫಾರ್ ಅ ಟಾಸ್ಕ್. ಓಕೆ, ರೆಡಿ? 1 2 3 ಸ್ಟಾರ್ಟ್. ಮುಂದು ಒಂದು ಬಂತು, ನಂದು 2 ಆಯ್ತು ನಂದು. ನಾನು ಇನ್ನೂ ಹಾಕ್ತಿದ್ದೀನಿ. ನಂಗೆ ಯಾಕೆ ಬರ್ತಿಲ್ಲ? ನನ್ನ ಕಣ್ಣಲ್ಲಿ ನೀರೇ ಬರ್ತುಂಟು. ಅಬ್ಬಾ, ಇದು ಬೇಡ ನನಗೆ. ಓಕೆ, 3 ಹಾಕಿದ್ದೀನಿ. ನಂದು 3 ಆಗಿದೆ, ನಿನ್ನ 0. ಟೈಮ್ ಸ್ಟಾರ್ಟ್ ಮಾಡಿ ಮಾರೈತಿ. ಓಕೆ, ಆಲ್ರೆಡಿ ಟೈಮ್ ಸ್ಟಾರ್ಟ್ ಆಗಿದೆ ಗೈಸ್. ನಂದು 3 ಆಯ್ತು. ನಾಲ್ಕು 2 ನಂದು ಹಾಕಾಯ್ತು ಆಲ್ರೆಡಿ. ಗೈಸ್, 1 ನಿಮಿಷ ಇರೋದನ್ನು. ಸುಮ್ಮನೆ ತೆಗೆಯೋದು. ಆಯ್ತಾಯ್ತಾ? ನಂದು ಎಷ್ಟಾಯ್ತು ಇವಾಗ? ಅವಳು 8 ಆಯ್ತು, ನಂದು 5 ಆಯ್ತಲ್ವಾ? ನಂದು ಎಷ್ಟಾಯ್ತು? 4 ಆಯ್ತು. ಸಬ್ಸ್ಕ್ರೈಬ್ ಟು ನೆಕ್ಸ್ಟ್ ಡೈರಿ. ಥ್ಯಾಂಕ್ ಯು ಪ್ರಿನ್ಸನ್. 11 12. ಅದೆಂತದು ಕಾಫ್ ತರ ಇದು? ಕಾಫಲ್ಲಿ ಹೋಗ ನನ್ನದಿಲ್ಲಿಂದ ಎಲ್ಲ ಬರ್ತುಂಟು ಸಾರಿ ಗೈಸ್, ಆಲ್ರೆಡಿ ಟೈಮ್ ಅಪ್. ಪಾನಿಪುರಿ ನಂಗೆ. ಎಸ್ ಗೈಸ್, ದಿಸ್ ಇಸ್ ಅಬೌಟ್ ಟುಡೇಸ್ ಟಾಸ್ಕ್, ಸಾರಿ ಚಾಲೆಂಜ್ ಅನ್ನೋದು. ಸೊ ಸುಮ್ಮನೆ ನಾವು ಫನ್ ಆಗಿ ಮಾಡಿರೋದು ಅಷ್ಟೇ. ಇದ್ರಲ್ಲಿ ಏನು 3 ಪ್ಲೇಟ್ ಪಾನಿಪುರಿ ಪಾನಿಪುರಿ ಕೊಡಿಸ್ತೀನಿ ಅವಳಿಗೆ.
ಬಟ್ ನಾವಿದು ಮಾಡಿರೋದು ಸುಮ್ಮನೆ ಏನು ಟಾಸ್ಕ್ ಅಂತೇಳಿ ಇಡೋಣ ಅಂತೇಳಿ ಮಾಡಿರೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ನೀವು ಇನ್ನೂ ತಿಳಿಸಿ ನಮ್ಗೆ ಯಾವ ಥರ ವಿಡಿಯೋ ಮಾಡ್ಬೋದು ಅಂತೇಳಿ. ಅಬ್ಬಾ ನಂಗೆ ಗೊತ್ತಿಲ್ಲ ಈ ಅಜ್ಜಿ ಅಂದಿರು ಹೆಂಗಾಗ್ತಾರೋ ಇದನ್ನು ಒಳಗಡೆ. ಟೈಮ್ ಆಗಿದೆ ಆಲ್ರೆಡಿ. ಎಸ್ ವಿನ್ನರ್ ನಿಮಗೆ ಗೊತ್ತಿದಲ್ಲ, ನಂದು ಹೆಂಗೆ ಗೊತ್ತಾ, ನಂದು ಅಕ್ಷಿ ಒಂಥರ ದೊಡ್ಡದಾಗಿ ಬರ್ತಿತ್ತು, ಇನ್ನೊಂಥರ ಸಣ್ಣದಾಗಿ ಅಕ್ಸಿ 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 ಅಂತ ಬರ್ತಿತ್ತು. ನಿನ್ನೊಂಥರ ನೋಡೋಕೆ ಒಂಥರ ಕಾಫ್ ಥರ ಇತ್ತು, ನಂದು ಆ್ಯಕ್ಚುಲಿ ಅಕ್ಷಿ ಥರ ಇದ್ದು. ಗೈಸ್ ನೀವು ಹೇಳ್ಬೇಕು ಯಾರು ವಿನ್ನರ್ ಅಂತೇಳಿ. ನನ್ನ ಪ್ರಕಾರ ಶಿ ಇಸ್ ದ ವಿನ್ನರ್. ನಿಂದು ಎಷ್ಟು ಅಕ್ಷಿ ಆಯಿತು? 13. ಓಕೆ guys, great. 13. Mine was only 6. Okay, 13 teglu. So definitely she is a winner. Congratulations. And I'm going to give you 3 plates of pani puri modipu. ಅವಳು ಹೋದ್ಲು, ನೆಕ್ಸ್ಟ್ ನಾನೇ ಕಂಟಿನ್ಯೂ ಮಾಡಬೇಕಾಗ್ತಿತ್ತು. ಅವಳು ಒಳಗಡೆ ಹೋಯ್ತು. ಅವಳು ಜಾಸ್ತಿ ತಕೊಂಡು ಮೂಗಿನೊಳಗೆ ನುರ್ಕಿಸಿದ್ಲ, ಆಯ್ತಾ, ಅಲ್ಲಿಗೆ ಅವಳು ಫ್ಲಾಟ್ ಆಗಿ. ಎಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಡೆಫಿನೆಟ್ ಆಗಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. This is all about today's video. Till then, take care. ನೀವು ಯಾರು ಮಕ್ಳ ಜೊತೆ ಟ್ರೈ ಮಾಡಕ್ ಹೋಗ್ಬೇಡಿ, ಬಿಕಾಸ್ ಸತ್ತೇ ಹೋಗೋರು. ಗೋಣ ಟ್ರೈ ದಿಸ್. ಅಜ್ಜಿ ಅವ್ರ ಹತ್ರ ಕೇಳಿದ್ ಏನ್ ಯೂಸ್ ಅಂತ ಹೇಳಿ, ನನ್ಗೆ ಆಕ್ಚುಲಿ ಗೊತ್ತಿಲ್ಲ ಇದ್ರ ಏನ್ ಯೂಸ್ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ, ಏನ್ ಯೂಸ್ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಾವು ಇನ್ಫಾರ್ಮ್ ಮಾಡಿಲ್ಲ ಯಾರಿಗೂ ಈ ಟಾಸ್ಕ್ ಮಾಡೋದನ್ನ, ಅದಕ್ಕೋಸ್ಕರ ನಂಗೇನು ಗೊತ್ತಿಲ್ಲ ಇದ್ರ ಇನ್ಫಾರ್ಮೇಶನ್. ಎಸ್, ದಟ್ಸ್ ಆಲ್ ಅಬೌಟ್ ಟುಡೇಸ್ ವಿಡಿಯೋ. ಟಿಲ್ ದೆನ್ ಟೇಕ್ ಕೇರ್, ಬೈ. ಇವು ನಂದು ಫೇಸ್ ಎಲ್ಲ ರೆಡ್ ಆಗಿದೆ ನೋಡು. ಇವಾಗ ನಾವು ಹೋಗ್ತಿರೋದು ಪಾನಿಪುರಿ ತಿನ್ನಕ್ಕೆ. ಆಸ್ ನೀವು ವಿಡಿಯೋ ನೋಡಿದ್ದೀರಲ್ವಾ, ಆಗ ಪಾನಿಪುರಿ ಕೊಡೋ ಪರಿಸ್ಥಿತಿ ಬಂತು ನನಗೆ. ಸೊ ವಿ ಆರ್ ಗೋಯಿಂಗ್ ಟು ಮಡಿಪು. ನಾನು ಹೇಗಿದೆ ಪಾನಿಪುರಿ ಸ್ವಲ್ಪ ವಿಡಿಯೋ ಮಾಡ್ತೀನಿ.